ಮಂಗಳೂರು ನಗರ ಸೇರಿದಂತೆ ಕರಾವಳಿ ಜಿಲ್ಲೆ ದಕ್ಷಿಣ ಕನ್ನಡದಲ್ಲಿಯೂ ಡೆಂಗ್ಯೂ ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ಡೆಂಗ್ಯೂ ಜ್ವರದಿಂದ ಆಸ್ಪತ್ರೆಗೆ ದಾಖಲಾಗ್ತಾ ಇರುವಂತಹ ಸಂಖ್ಯೆಯೂ ಕೂಡ ಹನುಮಂತನ ಬಾಲದಂತೆ ಪಟ್ಟಿ ಬೆಳೆಯುತ್ತಲೇ ಇದೆ. ಅಲ್ಲದೆ ಡೆಂಗ್ಯೂ ನಿರ್ಮೂಲನೆಗೆ ಜಿಲ್ಲಾಡಳಿತ ಕೂಡ ಜಾಗೃತಿ ಅಭಿಯಾನವನ್ನು ಕೂಡ ಆರಂಭಿಸಿದೆ. ಜನ ಡೆಂಗ್ಯೂ ಭಯದಿಂದ ತತ್ತರಿಸುತ್ತಿರೋ ನಡುವೆಯೇ ಡೆಂಗ್ಯೂ ಬಗ್ಗೆ ಜಾಗೃತಿ ಮೂಡಿಸುವ ಪಾಪ್ ಶೈಲಿಯ ಹಾಡೊಂದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ತುಳು ಕನ್ನಡ ಸಾಹಿತ್ಯ ಹೊಂದಿರುವ ಪಾಪ್ ಶೈಲಿಯ ಹಾಡು ಕಳೆದೆರಡು ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದು, ಡೆಂಗ್ಯೂ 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 ಬರಬಹುದು ನನ್ಗೂ ನಿಂಗೂ, ಡೆಂಗ್ಯೂಗೂ ಇಜ್ಜಿ ಭೇದ ಭಾವ, ಡೆಂಗ್ಯೂ ಬತ್ತಂಡ ಈ ಪೋವಾ ಎಂದು ಆರಂಭವಾಗುವ ಈ ಹಾಡು ಹಾಸ್ಯದ ಜೊತೆಗೆ ಡೆಂಗ್ಯೂ ಬಗ್ಗೆ ಜಾಗೃತಿ ಮೂಡಿಸುವಲ್ಲೂ ಕೂಡ ಯಶಸ್ವಿಯಾಗಿದೆ. ಮಂಗಳೂರಿನ ಕಲಾವಿದ ವಿಸ್ಮಯ ವಿನಾಯಕ್ ಈ ಹಾಡಿಗೆ ಸಾಹಿತ್ಯ ರಚಿಸಿದ್ದು, ಅವರದೇ ಧ್ವನಿ ಈ ಹಾಡಿನಲ್ಲಿದೆ. ಇನ್ನು ಆರ್ಜೆ ಅರ್ಪಿತ್ ಅವರು ಕೂಡ ಈ ಹಾಡಿಗೆ ಜೊತೆಯಾಗಿದ್ದಾರೆ. ಮಾರಕ ಡೆಂಗ್ಯೂ ಜ್ವರದ ಕುರಿತು ಜಾಗೃತಿ ಮೂಡಿಸುವ ಮಹತ್ವದ ಕೆಲಸ 1 ನಿಮಿಷ 15 ಸೆಕೆಂಡ್ನ ಈ ಹಾಡಿನಲ್ಲಿ ನಡೆದಿದೆ. ಇನ್ನು ನಿಂತ ನೀರಿನಲ್ಲಿ ಸೊಳ್ಳೆ ಉತ್ಪತ್ತಿಯಾಗುತ್ತೆ, ಅದರಿಂದ ಮನೆ ಸುತ್ತಮುತ್ತ ಎಲ್ಲೂ ಕೂಡ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ನೀರು ನಿಂತಿರುವುದು ಕಂಡು ಬಂದಲ್ಲಿ ಅದನ್ನು ಕೂಡಲೇ ಖಾಲಿ ಮಾಡಬೇಕು. ಇಲ್ಲವಾದಲ್ಲಿ ಸೊಳ್ಳೆ ಕಚ್ಚಿ ಸಾವು ಖಚಿತ ಎಂಬ ಎಚ್ಚರಿಕೆಯನ್ನು ಕೂಡ ಈ ಹಾಡಿನಲ್ಲಿ ನೀಡಲಾಗಿದೆ. ಡೆಂಗ್ಯೂ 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 ಬರ್ಬೋದು ನಂಗೂ ನಿಂಗೂ, ಡೆಂಗ್ಯೂ ಡೆಂಗ್ಯೂ ಡೆಂಗ್ಯೂಗೂ ಇಜ್ಜಿ ಭೇದ ಭಾವ, ಡೆಂಗ್ಯೂ ಬತ್ತಂಡ ಈ ಪೋವ, ಈ ಓಲಾಂಡನ ನೀರೊಂತಿನ ತೂಂಡ ತೂದು ಸೈಯಡ್ ಪಂದಿ ಪೋಂಡ, ಆ ನೀರಿಡು ಉಮಿಲು ಪುಟ್ಟುಂಡ, ಅವು ನಂಕ್ ನಾಡುದು ತುಚ್ಚಿಂಡ, ಅಪಗಾನೆ ಬರ್ಪೀನಿ ಡೆಂಗ್ಯೂ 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 ಬರ್ರೆ ಬಲ್ಲಿಂದಾಂಡ ನೀರುಂಚಿನ ಊಲಾಯಿ ತೂಂಡ ಅವಿನೇ ಅಲ್ಪಾನೆ ಗೊತ್ತುಂಡ ಕೊಟ್ಟು ಜಿ ಉಮಿಲು ಗೊತ್ತಾಂಡ, ಓ ಗಂಗು ನಿಂಗೂ ಬರ್ಬಹುದು ಡೆಂಗ್ಯೂ, ಈ ಡೆಂಗ್ಯೂ ಬರ್ಬಹುದು ನಿಂಗು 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 ಮತ್ತೆ ನಂಗು. ಡೆಂಗು ಅತ್ಯ ಡೆಂಗಿ అవి ఎంచినాలు ఉప్పాడు మారా ఉమిలిని మీరు నిక్కులు కేర్చాడు అందత ఉమిలి గ్యారంటీ నీకు ఎంకేర్పును